रमेश जारकिहोली विरुद्ध सीडीके संबंध ब्रेकिंग न्यूज बरतिदे। ನೇತೃತ್ವದಲ್ಲಿ ವಿಶೇಷ ತನಿಖಾ ತಂಡವನ್ನು ರಚನೆ ಮಾಡಲಾಗಿದೆ। ಎಸ್ಐಟಿ ತಂಡದಲ್ಲಿ ಪ್ರಮುಖ ಅಧಿಕಾರಿಗಳು ಇದ್ದಾರೆ। ಸೋಮೇಂದ್ರ ಮುಖರ್ಜಿ ನೇತೃತ್ವದಲ್ಲಿ ಈ ತಂಡವನ್ನು ರಚನೆ ಮಾಡಲಾಗಿದೆ। ಸೋಮೇಂದ್ರ ಮುಖರ್ಜಿ ಹೆಚ್ಚುವರಿ ಪೊಲೀಸ್ ಆಯುಕ್ತರು ಮತ್ತು ಜಂಟಿ ಪೊಲೀಸ್ ಆಯುಕ್ತರ ಆಗಿರುವಂತ ಸಂದೀಪ್ ಪಾಟೀಲ್ ಅವರು ಕೂಡ ಈ ಟೀಮಲ್ಲಿ ಇರ್ತಾರೆ। ಕೇಂದ್ರ ವಿಭಾಗ ಡಿಸಿಪಿ ಅನುಚೇತ್, ಡಿಸಿಪಿ ರವಿಕುಮಾರ್, ಎಸಿಪಿ ಧರ್ಮೇಂದ್ರ, ಕಬನ್ ಪಾರ್ಕ್ ಇನ್ಸ್ಪೆಕ್ಟರ್ ಮಾರುತಿ, ಸೈಬರ್ ಇನ್ಸ್ಪೆಕ್ಟರ್ ಪ್ರಶಾಂತ್ ಬಾಬು ತಂಡದಲ್ಲಿದ್ದಾರೆ। ಕಮಿಷನರ್ ಕಮಲ್ ಪಂತ್ ನೇತೃತ್ವದಲ್ಲಿ ನಡೆದಂತ ಸಭೆ ಬಳಿಕ ಎಸ್ಐಟಿ ಟೀಮ್ ಅನ್ನು ರಚನೆ ಮಾಡಲಾಗಿದೆ। ಓಕೆ, ಈಗಾಗಲೇ ಒಂದು ಟೀಮ್ ಅನ್ನು ಕೂಡ ರಚನೆ ಮಾಡಿದ್ದಾರೆ। ಅದರಲ್ಲಿ ಆಫ್ ಕೋರ್ಸ್ ಸೋಮೇಂದ್ರ ಮುಖರ್ಜಿ ನೇತೃತ್ವದಲ್ಲಿ ಟೀಮ್ ಅನ್ನು ರಚನೆ ಮಾಡಲಾಗಿದೆ। ಜಂಟಿ ಪೊಲೀಸ್ ಆಯುಕ್ತರಾಗಿರುವಂತ ಸಂದೀಪ್ ಪಾಟೀಲ್ ಅವರು ಇದ್ದಾರೆ ಆ ಟೀಮಲ್ಲಿ। ಕೇಂದ್ರ ವಿಭಾಗ ಡಿಸಿಪಿ ಅನುಚೇತ್ ಅವರು ಮತ್ತು ಡಿಸಿಪಿ ರವಿಕುಮಾರ್ ಅವರು ಮತ್ತು ಎಸಿಪಿ ಧರ್ಮೇಂದ್ರ, ಕಬನ್ ಪಾರ್ಕ್ ಇನ್ಸ್ಪೆಕ್ಟರ್ ಆಗಿರುವಂತ ಮಾರುತಿ ಮತ್ತು ಸೈಬರ್ ಇನ್ಸ್ಪೆಕ್ಟರ್ ಪ್ರಶಾಂತ್ ಬಾಬು ಅವರು ತಂಡದಲ್ಲಿದ್ದಾರೆ। ಕೆಳ ಹಂತದ ಅಧಿಕಾರಿಗಳನ್ನ ತಂಡಕ್ಕೆ ಸೇರಿಸಿಕೊಳ್ಳಬಹುದು ಅಂತ ಚಾನ್ಸ್ ಕೂಡ ಇದೆ। ಅಧಿಕಾರಿಗಳ ತಂಡದಿಂದ ಸಿಡಿಯನ್ನ ತನಿಖೆ ಮಾಡಲಾಗುತ್ತೆ। ರಿಲೀಸ್ ಆಗಿರುವಂತ ಸಿಡಿ ಅಸಲಿಯೋ ನಕಲಿಯೋ, ಸಿಡಿ ಹಿಂದೆ ಯಾರೆಲ್ಲರ ಕೈವಾಡ ಇರಬಹುದು, ಶೀಘ್ರದಲ್ಲೇ ಹೊರಬೀಳುತ್ತ ಸಿಡಿಯ ಅಸಲಿಯತ್। ಸೆಂಟ್ರಲ್ ಡಿಸಿಪಿ ಅನುಚೇತ್, ಗೌರಿ ಲಂಕೇಶ್ ಕೇಸ್ ಎಸ್ಐಟಿ ತಂಡದಲ್ಲಿದ್ದರು। ಓಕೆ, ಬಹುಶಃ ಇನ್ನು ಮುಂದೆ ಆದಷ್ಟು ಬೇಗ ಸತ್ಯ ಹೊರಗೆ ಬರುತ್ತೆ। ಈ ಸಿಡಿ ಕೇಸ್ ಸಂಬಂಧಪಟ್ಟಂತೆ ಏಳು ಅಧಿಕಾರಿಗಳ ನೇತೃತ್ವದಲ್ಲಿ ವಿಶೇಷ ತನಿಖಾ ತಂಡವನ್ನು ಈಗಾಗಲೇ ರಚನೆ ಮಾಡಲಾಗಿದೆ। ಅದರಲ್ಲಿ ಎಲ್ಲ ಪ್ರಮುಖ ಅಧಿಕಾರಿಗಳೇ ಇರುವಂಥದ್ದು। ಸೋಮೇಂದ್ರ ಮುಖರ್ಜಿಯವರ ನೇತೃತ್ವದಲ್ಲಿ ಈ ತಂಡವನ್ನು ರಚನೆ ಮಾಡಲಾಗಿದೆ। ಹೆಚ್ಚುವರಿ ಪೊಲೀಸ್ ಆಯುಕ್ತರು, ಜಂಟಿ ಪೊಲೀಸ್ ಆಯುಕ್ತರಾಗಿರುವಂಥ ಸಂದೀಪ್ ಪಾಟೀಲ್ ಅವರು ಕೂಡ ಇದ್ದಾರೆ। ಕೇಂದ್ರ ವಿಭಾಗ ಡಿಸಿಪಿ ಆಗಿರುವಂಥ ಅನುಚೇತ್ ಮತ್ತು ಡಿಸಿಪಿ ರವಿಕುಮಾರ್ ಕೂಡ ಈ ಟೀಮಲ್ಲಿ ಇದ್ದಾರೆ। ಎಸಿಪಿ ಧರ್ಮೇಂದ್ರ ಅವರು, ಕಬನ್ ಪಾರ್ಕ್ ಇನ್ಸ್ಪೆಕ್ಟರ್ ಮಾರುತಿ ಅವರು ಮತ್ತು ಸೈಬರ್ ಇನ್ಸ್ಪೆಕ್ಟರ್ ಪ್ರಶಾಂತ್ ಬಾಬು ಅವರು ತಂಡದಲ್ಲಿದ್ದಾರೆ। ಕಮಿಷನರ್ ಕಮಲ್ ಪಂತ್ ನೇತೃತ್ವದಲ್ಲಿ ಸಭೆ ಬಳಿಕ ಈಗ ಒಂದು ಟೀಮ್ ಕೂಡ ರಚನೆ ಮಾಡಿದ್ದಾರೆ। ಆದಷ್ಟು ಬೇಗ ಈ ಸಿಡಿ ಅಸಲಿನೋ ನಕಲಿನೋ ಅಂತ ಸತ್ಯಾಸತ್ಯತೆ ಗೊತ್ತಾಗುತ್ತೆ। ಮತ್ತು ಸೆಂಟ್ರಲ್ ಡಿಸಿಪಿ ಅನುಚೇತ್, ಗೌರಿ ಲಂಕೇಶ್ ಕೇಸ್ ಎಸ್ಐಟಿ ತಂಡದಲ್ಲಿದ್ದರು, ಬಹಳ ಯಶಸ್ವಿಯಾಗಿ ಆ ಕೇಸನ್ನು ನಿಭಾಯಿಸಿದ್ರು ಅವರು। ಸೊ ಹೀಗಾಗಿ ಈ ಒಂದು ದೊಡ್ಡ ಜವಾಬ್ದಾರಿಯನ್ನು ಕೂಡ ಅವರಿಗೆ ನೀಡಲಾಗಿದೆ। ಇದು ತನಿಖೆ ಯಾವ ರೀತಿ ಸಾಗುತ್ತೆ ಅನ್ನೋದನ್ನು ಮುಂದೆ ಕಾದು ನೋಡೋಣ। ಓಕೆ, ಎಲ್ಲದರ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನ ನೀಡ್ತಾರೆ ಕ್ರೈಮ್ ರಿಪೋರ್ಟ್ ಅಭಿಷೇಕ್. ಅಭಿಷೇಕ್, ಈಗ ಏಳು ಜನ ಸೇರಿ ಒಂದು ಟೀಮನ್ನು ಮಾಡಲಾಗಿದೆ। ಈಗ ಮುಂದೆ ಆ ಸಿಡಿ ಅಸಲಿನೋ ನಕಲಿನೋ ಏನು ಅನ್ನೋದ್ರ ಬಗ್ಗೆ ಸತ್ಯಾಸತ್ಯತೆ ಗೊತ್ತಾಗಲಿದೆ. ಸೊ ಯಾವ ರೀತಿ, ಯಾವಾಗ ತನಿಖೆ ಶುರುವಾಗುತ್ತೆ, ಹೇಗೆ ಸಾಗುತ್ತೆ, ಮುಂದೆ ಪ್ರೊಸೀಜರ್ಸ್ ಎಲ್ಲ ಯಾವ ರೀತಿ ಇರುತ್ತೆ ಅದನ್ನು ಎಸ್ ಟಿಬಿಯ ಸತತವಾಗಿ ಎರಡು ಗಂಟೆಗಳವರೆಗೂ ಕೂಡ ಒಂದು ಚರ್ಚೆ ನಡೆಸಿದಂತಹ ಸಂದರ್ಭದಲ್ಲಿ ಸಮರ್ಥವಾದಂತಹ ಒಂದು ತಂಡವನ್ನು ಎಸ್ಐಟಿ ಅಧಿಕಾರಿಗಳಿಗೆ, ಅಂದರೆ ಎಸ್ಐಟಿ ತಂಡಕ್ಕೆ ಸೇರಿಸಿಕೊಳ್ಳೋದಕ್ಕೆ ಈಗಾಗಲೇ ಎಲ್ಲ ತಯಾರಿಗಳನ್ನು ಕೂಡ ಮಾಡಿರುವಂಥದ್ದು. ಈ ಏಳು ಜನ ದಕ್ಷ ಅಧಿಕಾರಿಗಳೇನಿದ್ದಾರೆ, ಅವರು ಈ ಒಂದು ಸಿಡಿ ಫೇಕ ಅಥವಾ ನೈಜತೆಯಿಂದ ಕೂಡಿದೆಯಾ ಅಥವಾ ಅದು ಅಷ್ಟಲ್ಲದೆ ಈ ಒಂದು ಷಡ್ಯಂತ್ರದ ಹಿಂದೆ ಯಾರ್ಯಾರಿದ್ದಾರೆ, ಯಾರ್ಯಾರ ಯಾವ್ಯಾವ ಅಕ್ಯೂಸ್ಗಳಿದ್ದಾರೆ, ಅವರೆಲ್ಲರನ್ನು ಕೂಡ ಒಂದು ವಿಚಾರಣೆ ನಡೆಸಿ ಅವರಿಂದ ಒಂದು ಸತ್ಯ ಹೊರಗಡೆ ತರಿಸುವಂತಹ ಮುಖಾಂತರ ಒಂದು ವರದಿಯನ್ನು ನೀಡಲಿದ್ದಾರೆ. ಈಗಾಗಲೇ ಕೇಂದ್ರ ವಿಭಾಗದ ಡಿಸಿಪಿ ಅನುಚೇತ್ ಅವರು ಮತ್ತು ಕ್ರೈಮ್ ಡಿಸಿಪಿ ಏನಿದ್ದಾರೆ ರವಿಕುಮಾರ್ ಅವರು, ಸಂದೀಪ್ ಪಾಟೀಲ್ ಅವರು ಕೂಡ ಇರ್ತಾರೆ ಈ ಒಂದು ತಂಡದಲ್ಲಿ. ಅದೇ ರೀತಿಯಾಗಿ ಕಬ್ಬನ್ ಪಾರ್ಕ್ ಪೊಲೀಸರು, ಪೊಲೀಸ್ ಇನ್ಸ್ಪೆಕ್ಟರ್ ಆದಂತಹ ಮಾರುತಿ ಮತ್ತು ಸೈಬರ್ ಇನ್ಸ್ಪೆಕ್ಟರ್ ಆಗಿರುವಂತಹ ಪ್ರಶಾಂತ್ ಬಾಬು, ಹಾಗೆ ಎ ಸಿ ಪಿ ಧರ್ಮೇಂದ್ರ ಕೂಡ ಈ ಒಂದು ತಂಡದಲ್ಲಿ ಇರ್ತಾ ಇರುವಂಥದ್ದು. ಹೀಗಾಗಿ ಸಮರ್ಥವಾದಂತಹ ಒಂದು ತಂಡವನ್ನು ಕಟ್ಟಿರುವಂತಹ ಈಗ ಮುಂದೆ, ಅಂದರೆ ಈಗಾಗಲೇ ಇನ್ನೊಂದು ಚರ್ಚೆ, ಅಷ್ಟು ಜನರ ಒಂದು ತಂಡವನ್ನು ಸೇರಿಸಿಕೊಳ್ಳಿ ಅನ್ನುವಂತಹ ಒಂದು ಆಪ್ಷನ್ಗಳನ್ನು ಕೊಟ್ಟಿದ್ದರು ಪೊಲೀಸ್ ಆಯುಕ್ತರು. ಹೀಗಾಗಿ ಆ ಒಂದು ತಂಡವನ್ನು ಈಗಾಗಲೇ ಸಿದ್ಧತೆಯನ್ನು ಮಾಡಿಕೊಂಡಿರುವಂಥದ್ದು. ಅದೇ ರೀತಿಯಾಗಿ ಮುಂದಿನ ಹಂತದಲ್ಲಿ ಯಾವ ರೀತಿ, ಅಂದರೆ ಒಂದು ಚರ್ಚೆ ನಡೆಸುವಂತಹ ಮುಖಾಂತರ ಅವರೊಂದು ತಂಡವನ್ನು ಫಾರ್ಮ್ಗೆ ಮಾಡ್ತಾರೆ. ಫಾರ್ಮ್ ಆದ ಬಳಿಕ ನಂತರ
ಇಲ್ಲಿಯವರೆಗೂ ಆಗಿರುವಂತಹ ಒಂದು ಇನ್ವೆಸ್ಟಿಗೇಷನ್ ಏನಿದೆ ಆ ಇನ್ವೆಸ್ಟಿಗೇಷನ್ ಆಗಿರಬಹುದು ಅಂದ್ರೆ ಬೇಸಿಕ್ ಇನ್ವೆಸ್ಟಿಗೇಷನ್ ಗಳು ಮತ್ತೆ ಕಲೆ ಹಾಕಿರುವಂತಹ ಸಿಸಿಟಿವಿ ಗಳು ಮತ್ತೆ ಒಂದಷ್ಟು ಎವಿಡೆನ್ಸ್ ಗಳೇನಿದವೆ ಅದೆಲ್ಲವನ್ನೂ ಕೂಡ ಈ ಒಂದು ಎಸ್ಐಟಿ ತಂಡಕ್ಕೆ ಒಂದು ರವಾನೆ ಮಾಡಲಾಗುತ್ತೆ ಎಸ್ಐಟಿ ತಂಡ ಆ ಒಂದು ಎವಿಡೆನ್ಸ್ ಗಳನ್ನು ಕಲೆ ಹಾಕಿ ನಂತರ ಮುಂದೆ ಯಾರ ಯಾವ ರೀತಿ ಒಂದು ಕೇಸ್ ಅನ್ನು ಇದು ಮಾಡಬೇಕು ಅನ್ನುವಂತ ಸಾಲ್ವ್ ಮಾಡಬೇಕು ಅನ್ನುವಂತ ಸದ್ಯದ ಮಟ್ಟಿಗೆ ಕಾರ್ ನೋಡಬೇಕಾಗಿದೆ ಇಲ್ಲಿ ವಿಚಾರಣೆಯನ್ನು ನಡೆಸುವುದಷ್ಟೇ ಅವಕಾಶವಿದೆ ಎಸ್ಐಟಿ ಅಧಿಕಾರಿಗಳಿಗೆ ಯಾವುದೇ ರೀತಿಯಾದಂತಹ ಬಂಧಿಸುವಂತಹ ಒಂದು ಪ್ರಕ್ರಿಯೆ ಈ ಒಂದು ಘಟನೆಯಲ್ಲಿ ಅಂದ್ರೆ ಈ ಒಂದು ಎಸ್ಐಟಿ ತಂಡಕ್ಕೆ ಇದಿಲ್ಲ ಹೀಗಾಗಿ ಸದ್ಯ ಅವರನ್ನ ಕರೆಸಿ ಒಂದು ವಿಚಾರಣೆ ನಡೆಸೋದಷ್ಟೇ ಅವರ ಒಂದು ಕೆಲಸ ಆಗಿರುವಂತದ್ದು ಅದೇ ರೀತಿಯಾಗಿ ಮುಂದಿನ ತಂಡ ಏನಿದೆ ಅಂದ್ರೆ ಈ ಒಂದು ತಂಡ ಮತ್ತೊಂದು ಚರ್ಚೆಯನ್ನು ನಡೆಸುವಂತಹ ಮುಖಾಂತರ ಮತ್ತೊಂದು ಸುತ್ತಿನ ಒಂದು ಏನೊಂದು ಸಭೆಯನ್ನು ಕೂಡ ಮಾಡಲಿದೆ ಯಾರ್ಯಾರಿಗೆ ಏನೇನು ಜವಾಬ್ದಾರಿಗಳನ್ನು ಕೊಡಬೇಕು ಈಗಾಗಲೇ ಡಿ ಸಿ ಪಿ ರವಿಕುಮಾರ್ ಏನಿದ್ದಾರೆ ಅವರು ಸೈಬರ್ ಇದರಲ್ಲಿ ಟೆಕ್ನಿಕಲ್ ಆಗಿ ಸ್ಟ್ರಾಂಗ್ ಇದ್ದಾರೆ ಹೀಗಾಗಿ ಅವರ ತಂಡ ಈ ಒಂದು ಟ್ರ್ಯಾಕನ್ನು ಮಾಡುವಂತಹ ಮುಖಾಂತರ ಅವರು ಅಕ್ಯೂಸ್ಗಳು ಎಲ್ಲಿದ್ದಾರೆ ಅಂದರೆ ಶಂಕಿತರು ಎಲ್ಲೆಲ್ಲಿದ್ದಾರೆ ಅವರನ್ನು ಟ್ರ್ಯಾಕ್ ಮಾಡುವಂತಹ ಮುಖಾಂತರ ಅವರನ್ನು ಜವಾಬ್ದಾರಿಯನ್ನು ವಹಿಸಿದರೆ ಇನ್ನು ಉಳಿದಂತಹ ಡಿ ಸಿ ಪಿ ಅನುಚೇತ್ ಆಗಿರಬಹುದು ಸಂದೀಪ್ ಪಾಟೀಲ್ ಆಗಿರಬಹುದು ಅವರೆಲ್ಲರೂ ಕೂಡ ಸಾಕಷ್ಟು ಒಂದು ಮಾನಿಟರಿಂಗ್ ಮಾಡುವಂತಹ ಒಂದು ಕೆಲಸಗಳನ್ನು ಕೂಡ ಮಾಡ್ತಾರೆ ಎನ್ಕ್ವೈರಿ ಪಾರ್ಟ್ ಆಫ್ ಇನ್ವೆಸ್ಟಿಗೇಷನ್ ಏನಿದೆ ಆ ಎನ್ಕ್ವೈರಿಯನ್ನು ಮಾಡುವಂತಹ ಒಂದು ತಂಡವನ್ನೇ ಸಪರೇಟಾಗಿ ಮಾಡಿದ್ದಾರೆ ಹೀಗಾಗಿ ಈ ಒಂದು 7 ಜನರ ತಂಡ ಏನಿದೆ ಅದನ್ನು ಬಿಟ್ಟು ಉಳಿದಂತೆ ಸಬ್ ಇನ್ಸ್ಪೆಕ್ಟರ್ ಆಗಿರಬಹುದು ಹೆಡ್ ಕಾನ್ಸ್ಟೇಬಲ್ ಆಗಿರಬಹುದು ಕ್ರೈಮ್ನವರಾಗಿ ಅಂದರೆ ಕ್ರೈಮ್ ಆಫೀಸ್ಗಳಾಗಿರಬಹುದು ಅವರೆಲ್ಲರನ್ನು ಕೂಡ ಒಂದು ಅಡಿಷನಲ್ ಆಗಿ ಸೇರಿಸಿಕೊಳ್ಳುವಂತಹ ಒಂದು ಅವಕಾಶ ಕೂಡ ಇದೆ ಹೀಗಾಗಿ ಬೇರೆ ಕಡೆ ಎಲ್ಲಾದರೂ ಹೋಗಿದಂತಹ ಸಂದರ್ಭದಲ್ಲಿ ಅವರನ್ನು ಕರೆತರುವಂಥದ್ದು ಮತ್ತು ನೋಟಿಸ್ಗಳನ್ನು ನೀಡುವಂತಹ ಒಂದು ಕೆಲಸಗಳು ಮತ್ತು ಅಲ್ಲಿ ಒಂದು ಸ್ಪಾಟ್ ಇನ್ವೆಸ್ಟಿಗೇಷನ್ ಏನಿದೆ ಅಲ್ಲಿಗೆ ಹೋಗಿ ಒಂದಷ್ಟು ಮಾಹಿತಿಗಳನ್ನು ಕಲೆ ಹಾಕುವಂತಹ ಒಂದು ಕೆಲಸಗಳು ಅದೆಲ್ಲವನ್ನು ಕೂಡ ಅಲ್ಲಿದ್ದಂತಹ ಅಡಿಷನಲ್ ತಂಡ ಏನಿದೆ ಆ ತಂಡ ಕಾರ್ಯನಿರ್ವಹಿಸಲಿದೆ ದಿವ್ಯ ಓಕೆ ಇದು ಹೈ ಪ್ರೊಫೈಲ್ ಪ್ರಕರಣ ಒಂದು ಅಭಿಷೇಕ್ ಅದರ ಜೊತೆಗೆ ಒಂದಷ್ಟು ಕಾಂಪ್ಲಿಕೇಟೆಡ್ ಕೂಡ ಇದೆ ಈ ಪ್ರಕರಣ ಸೊ ಏಕಾಏಕಿ ಯಾರನ್ನು ಕರೆದು ಆ ಥರ ವಿಚಾರಣೆ ಮಾಡ್ಬೋದೇ ಹೊರತು ಅಥವಾ ಇವರು ಆರೋಪಿ ಅಂತ ಡಿಸೈಡ್ ಮಾಡೋಕೆ ಆಗೋದಿಲ್ಲ ತುಂಬಾ ಕಷ್ಟ ಇದೆ ಸೊ ಇದು ಹೇಗೆ ಸಾಗುತ್ತೆ ಅಂತ ಈಗ ಒಂದಷ್ಟು ಹೆಸರುಗಳು ಕೇಳಿ ಬರ್ತಾ ಇದೆ ಸೊ ಮತ್ತು ರಮೇಶ್ ಜಾರಕಿಹೊಳಿ ಅವರು ಒಂದು ಫಾರ್ಮುಲಾನ ಹೇಳಿದ್ದಾರೆ 1+2+3 ಆ ಥರ ಎಲ್ಲ ಫಾರ್ಮುಲಾಸ್ ಹೇಳಿದ್ದಾರೆ ಅದು ಏನು ಅದ್ರ ಅರ್ಥ ಅದ್ರ ಮೇಲೆ ಅವರು ತನಿಖೆನ ಮಾಡ್ತಾರಾ ಅವ್ರು ಕೊಟ್ಟಂಥ ಸ್ಟೇಟ್ಮೆಂಟ್ ಮೇಲೆ ಏನು ಎಸ್ಟಿಬಿ ಈ ತಂಡ ಬರೀ ಒಂದು ವರದಿ ಕೊಡುವಂತಹ ಒಂದು ಕೆಲಸಗಳನ್ನು ಮಾತ್ರ ಮಾಡ್ತಾರೆ ಆದರೆ ವಿಚಾರಣೆ ಏನಿದೆ ಆ ವಿಚಾರಣೆ ನಡೆಸಿ ಒಂದು ಕೆಲಸ ಅವರಿಂದ ಒಂದು ವರದಿಗಳನ್ನು ಪಡೆದುಕೊಳ್ಳುವಂತಹ ಒಂದು ಕೆಲಸಗಳನ್ನು ಮಾತ್ರ ಮಾಡ್ತಾ ಇರುವಂಥದ್ದು ಹೀಗಾಗಿ ಮುಂದಿನ ಹಂತದಲ್ಲಿ ಅವರನ್ನು ಒಂದು ತಮ್ಮಲ್ಲಿ ಕರೆಸಿಕೊಂಡು ಇವರು ಕಲೆ ಹಾಕಿರುವಂತಹ ಒಂದು ಸಾಕ್ಷಿಗಳೇನಿವೆ ಆ ಸಾಕ್ಷಿಗಳಿಗೆ ಒಂದು ಸ್ಪಷ್ಟನೆಯನ್ನು ಕೊಡುವಂತಹ ಒಂದು ಕೆಲಸಗಳು ಮೊದಲು ಎಲ್ಲಿ ಈ ವಿಡಿಯೋ ರೆಕಾರ್ಡ್ ಆಗಿರುವಂಥದ್ದು ಇದು ಈ ಒಂದು ವಿಡಿಯೋಗೆ ಆ ಯುವತಿಯ ಒಂದು ಸಮ್ಮತಿ ಇತ್ತ ಅಥವಾ ಈ ವಿಡಿಯೋದಲ್ಲಿ ಇದ್ದಂತಹ ಯುವತಿ ಕೂಡ ಆ ಒಂದು ಅಕ್ಯೂಸ್ಗಳು ಅಂದರೆ ಈ ಒಂದು ಕಾರಣದ ಕೈಗಳೇನಿದ್ದಾವೆ ಆ ಕಾರಣದ ಕೈಗಳು ಏನಾದರೂ ಅವರ ಕೈ ಜೋಡಿಸಿ ಬ್ಲ್ಯಾಕ್ ಮೇಲ್ ಮಾಡುವಂತಹ ಒಂದು ಕೆಲಸಗಳನ್ನು ಏನಾದರೂ ಮಾಡಿದ್ರೆ ಅದೆಲ್ಲದರ ಬಗ್ಗೆಯೂ ಕೂಡ ಸಮಗ್ರವಾದಂತಹ ಒಂದು ತನಿಖೆಯನ್ನು ಕೂಡ ನಡೆಸುತ್ತೆ ಆದರೆ ಏನು ವಿಚಾರಣೆಯಲ್ಲಿ ವಿಚಾರಿಸಬಹುದೇ ಹೊರತು ಅವರನ್ನು ಬಂಧಿಸುವಂತಹ ಒಂದು ಪ್ರಕ್ರಿಯೆ ಆ ಒಂದು ಪವರ್ ಸದ್ಯದ ಮಟ್ಟಿಗೆ ಎಸ್ಐಟಿಗೆ ಇರೋದಿಲ್ಲ ಮುಂದಿನ ಹಂತದಲ್ಲಿ ಅವರೇನಾದರೂ ಈ ಒಂದು ಪ್ರಕರಣದಲ್ಲಿ ಇನ್ವಾಲ್ವ್ಮೆಂಟ್ ಇದ್ದಂತಹ ಪಕ್ಷದಲ್ಲಿ ಅವರನ್ನು ಒಂದು ಸುಮೋಟೋ ಕೇಸ್ ದಾಖಲು ಮಾಡುವಂತಹ ಮುಖಾಂತರ ಅವರನ್ನು ಒಂದು ಕಸ್ಟಡಿಗೆ ತೆಗೆದುಕೊಳ್ಳುವಂತಹ ಒಂದು ಸಾಧ್ಯತೆ ಕೂಡ ತಳ್ಳಿಹಾಕುವಂತಿಲ್ಲ ಇದೆಲ್ಲದಕ್ಕೂ ಕೂಡ ಲೀಗಲ್ ಒಪಿನಿಯನ್ ಕೂಡ ಕೇಳ್ತಾರೆ ಹೀಗಾಗಿ ಯಾರ್ಯಾರು ಈಗ ಕೇಳಿ ಬಂದಿರುವಂತಹ ಒಂದು ಹೆಸರುಗಳಾಗಿರಬಹುದು ರಮೇಶ್ ಜಾರಕಿಹೊಳಿ ಅವರು ಬಿಟ್ಟುಕೊಟ್ಟಂತಹ ಒಂದು ಕೆಲವೊಂದು ಕ್ಲೂಗಳಾಗಿರಬಹುದು ಅವರು ಏನೊಂದು ನಂಬರ್ಸ್ಗಳನ್ನು ಹೇಳಿದ್ದಾರೆ ಆ ನಂಬರ್ಸ್ನ ಒಂದು ಉದ್ದೇಶಗಳೇನು ಮತ್ತು ಅವರು ಒಂದೆರಡು ಸ್ಪಾಟ್ಗಳನ್ನು ಕೂಡ ಹೇಳಿದ್ದಾರೆ ಆ ಸ್ಪಾಟ್ನಲ್ಲಿ ನಡೆದಿದ್ದಾದರೂ ಏನು ಅನ್ನುವಂತಹ ಸಮಗ್ರವಾದಂತಹ ಒಂದು ಮಾಹಿತಿಯನ್ನು ಕಲೆ ಹಾಕಿದ ಬಳಿಕವಷ್ಟೇ ಮುಂದಿನ ಯಾವ ರೀತಿ ಸ್ಟೆಪ್ಪನ್ನು ತೆಗೆದುಕೊಳ್ಬೇಕು ಯಾರನ್ನು ಕರೆಸಿ ಮೊದಲು ವಿಚಾರಣೆಗೆ ಒಳಪಡಿಸಬೇಕು ಅದೆಲ್ಲದರ ಬಗ್ಗೆ ಒಂದು ಸಮಗ್ರವಾದಂತಹ ಒಂದು ಮಾಹಿತಿಯನ್ನು ಎಸ್ಐಟಿ ಅಧಿಕಾರಿಗಳು ಕಲೆ ಹಾಕಲಿದ್ದಾರೆ ಒಟ್ಟಾರೆಯಾಗಿ ಈ ಒಂದು ಪ್ರಕರಣ ಏನಿದೆ ರಮೇಶ್ ಜಾರಕಿಹೊಳಿ ಅವರ ಈಗಾಗಲೇ ಆರೋಪ ಮಾಡಿರುವಂತಹ ವ್ಯಕ್ತಿಗಳು ಮತ್ತು ಅವರು ಪ್ರೈವೇಟಾಗಿ ಒಂದಷ್ಟು ಮಾಹಿತಿಗಳನ್ನು ಕಲೆ ಹಾಕಿರುವಂತಹ ಮಾಹಿತಿಗಳಾಗಿರಬಹುದು ಅದೆಲ್ಲದರ ಬಗ್ಗೆಯೂ ಕೂಡ ಎಸ್ಐಟಿ ಅಧಿಕಾರಿಗಳಿಗೆ ಒಂದು ಮಾಹಿತಿಯನ್ನು ನೀಡಿದ್ದಾರೆ ಆ ಮಾಹಿತಿ ಅನ್ವಯ ಮುಂದೆ ಎಸ್ಐಟಿ ಅಧಿಕಾರಿಗಳು ಯಾವ ರೀತಿ ಸಾಕ್ಷಿಗಳನ್ನು ಕಲೆ ಹಾಕಲಿದ್ದಾರೆ ಅನ್ನುವಂಥದ್ದು ಸದ್ಯದ ಮಟ್ಟಿಗೆ ಕಾದು ನೋಡಬೇಕಾಗಿದೆ ದಿವ್ಯ ಓಕೆ ಅಭಿಷೇಕ್ ಧನ್ಯವಾದಗಳು ತಮ್ಮೆಲ್ಲ ಮಾಹಿತಿಗಾಗಿ